ಅಯ್ಯೋ, ನಮ್ಮ ಅಕ್ಕ ಡೈಲಿ ಪೇಪರ್ ನೋಡ್ತಾಳೆ, ಅವಳಿಗೆ ಅದೊಂದು ಹುಚ್ಚಾಗ್ಬಿಟ್ಟಿದೆ. ಇದೆಷ್ಟು ಗೂಗ್ಲಿ ಅಂತ, ನನ್ನ ಗೇಟ್ ತೆಗ್ದ ತಕ್ಷಣ ನಮ್ಮ ಮನೆ ಒಳಗಡೆಗೆ ಬರುತ್ತೆ ಗೂಗ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬಾಲ ಅಲಾಡಿಸ್ಕೊಂಡು ಬಂದ್ಬಿಡುತ್ತೆ. ನಮ್ಮ ಮನೆ ಗಿಡದಲ್ಲಿ ಇಷ್ಟೊಂದು ಹೂವು ಬಿಟ್ಟಿದೆ ಇವತ್ತು, ನೋಡಿ ಎಷ್ಟು ಚೆನ್ನಾಗಿದೆ. ಡೈಲಿ ಬಿಡುತ್ತೆ ಈ ಥರ. ಆ್ಯಂಡ್ ನಮ್ಮಅಮ್ಮ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಹೂವು ಇಟ್ಟು ಎಲ್ಲ ಕ್ಲೀನ್ ಮಾಡಿಕೊಟ್ಟಿದ್ದಾರೆ ನಮ್ಮಅಮ್ಮ. ಆ್ಯಂಡ್ ನಾನು ಸ್ನಾನ ಮಾಡಿ ಪೂಜೆ ಮಾಡಬೇಕು. ಸೊ ಈಗಲೇ ಜಾಸ್ತಿ ಹೊತ್ತಾಗಿದೆ, ಕಾಫಿ ಕುಡಿದಿರಾ? ನನಗೆ ನಮ್ಮಅಮ್ಮಗೆ ಕಾಫಿ ಇಲ್ಲದೆ ಇದ್ದರೆ ಬೆಳಗ್ಗೆ ಹೊತ್ತು ಆಗೋದಿಲ್ಲ. ಸೊ ನಾನು ನಮ್ಮಅಮ್ಮ ಇಬ್ಬರೂ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಆ್ಯಂಡ್ ಮೇನ್ ಥಿಂಗ್, ನಾವು ಸಕ್ಕರೆ ಹಾಕಲ್ಲ, ಸಕ್ಕರೆ ಬದಲು ಆರ್ಗ್ಯಾನಿಕ್ ಬೆಲ್ಲ ಹಾಕ್ತಾಯಿದ್ದೀನಿ, ನಾವು ಅದೇ ಕುಡಿಯೋದು. ಈಗ ಹಾಲು ಎಲ್ಲ ಹಾಕಿದ್ದಾಯಿತು, ಮಿಕ್ಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಫೈನಲಿ ಕಾಫಿ ಈಸ್ ರೆಡಿ. ಕಡಲೆ ಬೀಜನ ಫಸ್ಟು ಪುಡಿ ಮಾಡ್ಕೊಬೇಕು. ಹಸಿಮೆಣಸಿನ್ಕಾಯಿ ಜೀರಿಗೆ ಎಳ್ಳು, ಕಾಯಿ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು. ಪುಡಿ ಮಾಡ್ಕೊಂತ ಇದ್ದಾಳೆ ನಮ್ಮಅಕ್ಕ. ಬಾಣಲಿಲೆಲ್ಲ ಹುರ್ಕೊಂಡಿರೋದನ್ನೆಲ್ಲ ಮಿಕ್ಸಿಗೆ ಹಾಕೊಂತ ಇದ್ದಾಳೆ. ಆಕ್ಚುಲಿ ಏನು ಮಾಡ್ತಿದ್ಯಾ ಲವಣ್ಣ? ಗೊಜ್ಜು. ಓ, ಈ ರೆಸಿಪಿ ಎಣ್ಗಾಯಿ ಗೊಜ್ಜು. ನೋಡೋಣ ಮುಂದೆ ಏನೇನು ಮಾಡ್ತಾಳೆ ಅಂತ. ಆದಮೇಲೆ ಬೆಳ್ಳುಳ್ಳಿ ಮತ್ತು ಹುಣ್ಸೆಣ್ ರಸ ಹಾಕೊಳ್ಬೇಕು ಮಿಕ್ಸಿಗೇನೆ. ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕು. ಉಬ್ಬಿರೋ ಖಾರನ ಕಡಲೆ ಬೀಜಕ್ಕೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಈ ಖಾರನ ಒಂದು ಸ್ವಲ್ಪ ಉಳಿಸ್ಕೋಬೇಕು. ನೋಡಿ ಮಿಕ್ಸ್ ಮಾಡ್ತಾ ಇದ್ದಾಳೆ. ಮಿಕ್ಸ್ಕೊಬೇಕು ಲವಣ್ಯ ಖಾರನ. ಗೊಜ್ಜಿಗೋಸ್ಕರ ಮಿಕ್ಸ್ಕೋಬೇಕು ಖಾರನ. ಸ್ವಲ್ಪ ಹಾಕ್ಕೊಳ್ಬೇಕು. ಅರಶಿನ ಹಾಕ್ಕೊಂಡ್ರೆ ಎಲ್ಲೋ ಎಲ್ಲೋ ಕಲರಾಗಿ ಬರುತ್ತೆ. ಫಸ್ಟು ಬದನೆಕಾಯಿನ ಈ ಥರ ಕಟ್ ಮಾಡಿ ಮಾಡಿ ಇಟ್ಕೊತಾ ಇರಬೇಕು. ಆಮೇಲೆ ಆ ಖಾರನ ಅದರೊಳಗಡೆ ಫಿಲ್ ಮಾಡಬೇಕು. ನೋಡಿ ಫಿಲ್ ಮಾಡ್ತಾಯಿದ್ದಾಳೆ. ಸೊ ಈ ಥರ ಫಿಲ್ ಮಾಡ್ತಾ ಹೋಗ್ಬೇಕು, ಓಪನ್ ಮಾಡಿ ಮಾಡಿ ಮಾಡಿ. ನೋಡಿ ಬದನೆಕಾಯಿ ಎಲ್ಲ ಈ ಥರ ಫಿಲ್ ಮಾಡ್ಕೊಂಡಿದ್ದಾಳೆ. ಈ ಥರ ಎಲ್ಲ ಎಲ್ಲ ಬದನೆಕಾಯಿಗೂ ಫಿಲ್ ಮಾಡ್ಕೊಳ್ಬೇಕು ಈ ಥರ. ಒಗ್ಗರಣೆಗೆ ಈರುಳ್ಳಿ ಹಾಕ್ಕೊಳ್ಬೇಕು. ಚಿಕ್ಕ ಚಿಕ್ಕದಾಗ ಪರವಾಗಿಲ್ಲ, ಇಷ್ಟಿಷ್ಟು ಮೀಡಿಯಂ ಸೈಜಲ್ಲಿ ಈರುಳ್ಳಿ ಕಟ್ ಮಾಡ್ಕೊತ ಹೋಗ್ಬೇಕು. ಕುಕ್ಕರ್ಗೆ ಕುಕ್ಕರಲ್ಲಿ ಇಟ್ಕೊಳ್ಬೇಕು ಎಣ್ಗಾಯಿ ಗೊಜ್ಜು ಮಾಡಬೇಕು ಅಂದರೆ. ಆಮೇಲೆ ಎಣ್ಣೆ ಹಾಕ್ಕೊಳ್ಬೇಕು. ನೆಕ್ಸ್ಟ್ ಆ ಎಣ್ಣೆಗೆ ಸಾಸಿವೆ ಹಾಕ್ಕೊಂಡಿದ್ದಾಳೆ. ಆಮೇಲೆ ಹಿಂಗೆ ಹಾಕ್ಕೋಬೇಕು. ಅದೆಲ್ಲ ಆದಮೇಲೆ ಈರುಳ್ಳಿ ಹಾಕಬೇಕು. ಬದನೆಕಾಯಿನ ಈ ಥರ ನಿಲ್ಲಿಸಿ ಇಡಬೇಕು, ಎಣ್ಣೆಗೆ ಎಲ್ಲನೂ ನಿಲ್ಲಿಸಿ ನಿಲ್ಲಿಸಿ ಇಡಬೇಕು ಬದನೆಕಾಯಿನ ಈ ಥರ. ಆ್ಯಂಡ್ ಆಮೇಲೆ ಮಿಕ್ಕಿರ ಖಾರನ ಈ ಥರ ಹಾಕ್ಕೊಬೇಕು ಅದ್ರ ಮೇಲೆಲ್ಲ ಫಿಲ್ಲಾಗೋ ಥರ. ಈ ಥರ ಎಲ್ಲ ಹಾಕ್ಕೊಂಡ್ಮೇಲೆ ತಿರ್ಗ್ಸೋಕೆ ಹೋಗ್ಬಾರ್ದು ಅದನ್ನು. ಮತ್ತೆ ಉಪ್ಪು ಹಾಕಬೇಕು. ಈ ಥರ ನೀರು ಹಾಕ್ಕೊಬೇಕು ಸುತ್ತಲು. ಆ್ಯಂಡ್ ಅದೆಲ್ಲ ಆದಮೇಲೆ ಕುಕ್ಕರ್ ಒಂದು ವಿಷಲ್ ಬರೋವರೆಗೂ ಬೇಯಿಸ್ಕೋಬೇಕು. ಓಕೆ ಅಮ್ಮ, ಅಕ್ಕಿ ರೊಟ್ಟಿಗೆ ಏನೇನು ಹಾಕಿದ್ಯಾ ನೀನು ಇದಕ್ಕೆ? ಹಸಿಮೆಣಸಿನ್ಕಾಯಿ ಸಣ್ಣ ಸಣ್ಣದಾಗಿ ಕುಯ್ದಿದ್ದೀನಿ. ಓಕೆ. ಕೊತ್ತಂಬರಿ ಸೊಪ್ಪು ಸಣ್ಣ ಸಣ್ಣದಾಗಿ. ಓಕೆ. ಕ್ಯಾರೆಟ್ಟು. ಆಮೇಲೆ ಈರುಳ್ಳಿ ಎಲ್ಲ ಇದ್ರಲ್ಲೇ ನಾನು ಮಾಡಿರೋದು, ಎಲ್ಲ ಚಾಪ್ ಮಾಡಿಕೊಟ್ಟಿರೋದು. ಅದು ಇದ್ರದ್ದು ತೋರಿಸು ಮೇಲೆ ಇರೋದು. ಓಕೆ, ಈ ಥರ ಮಾಡಿದ್ರೆ ಎಲ್ಲ ಹೋಗುತ್ತಾ? ಹಾಂ, ಎಲ್ಲ ಚೆನ್ನಾಗಿ ಸಣ್ಣದಾಗಿ ಚಾಪ್ ಆಗುತ್ತೆ, ಈಸಿ ಆಗುತ್ತೆ. ಓಕೆ, ನೆಕ್ಸ್ಟ್ ಏನೇನು ಹಾಕ್ಕೊಳ್ಬೇಕು? ಈರುಳ್ಳಿ ಆಯಿತಾ? ಹ್ಞೂ. ಸ್ವಲ್ಪ ಉಪ್ಪು. ಓಕೆ. ಆಮೇಲೆ ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಏನಕ್ಕೆ ಅಕ್ಕಿ ಹಿಟ್ಟು ಹಾಕೊಂತಾರದು? ಅಕ್ಕಿ ರೊಟ್ಟಿಗೆ ಅಕ್ಕಿ ಹಿಟ್ಟು.
ಓಕೆ. ಎಷ್ಟು ಬೇಕೋ ಅಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡು ಒಟ್ಟಿಗೆ ಫಸ್ಟ್ ಅದು ಮಿಕ್ಸ್ ಮಾಡ್ಕೊ. ಈ ಥರನ? ಹಾಂ, ಅಷ್ಟೆಲ್ಲ ಮಿಕ್ಸ್ ಮಾಡ್ಕೊ. ಉಪ್ಪು ಅದು ಎಲ್ಲ ಮಿಕ್ಸ್ ಆಗಲಿ. ಇಷ್ಟೇನೆ ಇಲ್ಲ ನೀರು ಹಾಕ್ಬೇಕಾ ಇಲ್ಲ ಅಂದ್ರೆ ಹಂಗೆ ಹಂಗೆ ಹಾಕ್ಬೇಕು? ಹಾಕ್ಬಾರ್ದು, ಬಿಸಿನೀರು ಹಾಕ್ಬೇಕು. ಬಿಸಿ ಮಾಡಿ ಇಟ್ಕೊಂಡಿದ್ದೀನಿ. ಕೊಡ್ತೀನಿ. ಮಾಡ್ತಾ ಇದೆಯಮ್ಮ? ಸ್ವಲ್ಪ ಎಣ್ಣೆ ಹಾಕೊಂಡೆ. ಓಕೆ, ಮಿಕ್ಸ್ ಮಾಡಿ ಇವಾಗ ನೋಡಿ ಬಿಸಿನೀರು ಹಾಕೊಳ್ತಾ ಇದ್ದೀನಿ. ಕೈಯಲ್ಲೆಲ್ಲ ಕಲಸಬಾರ್ದು, ಬಿಸಿ ಇರುತ್ತೆ. ಅಂದ್ರೆ ಅಷ್ಟು ಬಿಸಿ ಮಾಡ್ಕೊಳ್ಬೇಕು? ಅಷ್ಟೊಂದು ಬಿಸಿ ಇಲ್ಲ, ಸ್ವಲ್ಪ ಬಿಸಿ ಇರಬೇಕು. ಬಿಸಿನೀರಲ್ಲಿ ಕಲಸಿದ್ರೆ ಚೆನ್ನಾಗಿ ಮುದ್ದೆ ಬರುತ್ತೆ ಅಂತ. ಕೈಯಲ್ಲಿ ಹಾಕಿದ್ರೆ ಬಿಸಿ ಆಗುತ್ತೆ ಕೈ. ಓಕೆ, ಇದು ಯಾವ ತರ ಕಲಸ್ಬೇಕು? ಅದು ಸ್ವಲ್ಪ ಚಪಾತಿ ಹಿಟ್ಟು ತರ, ಅದಕ್ಕಿಂತ ಸ್ವಲ್ಪ ತೆಳು ಇರಬೇಕು. ಕಡುಬುಗೆಲ್ಲ ಕಲಸ್ತೀವಲ್ವಾ, ಆತರ ಕಲಸ್ಕೋಬೇಕು. ತಟ್ಟಕ್ಕೆ ಈಸಿ ಆಗಂಗೆ, ಅಕ್ಕಿ ರೊಟ್ಟಿ ತಟ್ಟಬೇಕಲ್ಲ ಅದಕ್ಕೆ ಈಸಿ ಆಗಂಗೆ ಎಷ್ಟು ಬೇಕೋ ಅಷ್ಟು ನೀರು ಒಂದೇ ಸತಿ ಹಾಕ್ಬಿಡ್ಬಾರ್ದು. ಈ ತರ ಸ್ವಲ್ಪ ನೋಡ್ಕೊಂಡು ಮಿಕ್ಸ್ ಮಾಡ್ತಾ ಹೋಗ್ಬೇಕು. ಬಿಸಿನೀರು ಹುಷಾರಾಗಿ ಸ್ಪೂನ್ ಅಲ್ಲಿ ತಿರುಗಿಸ್ಬೇಕು. ಸ್ಪೂನ್ ಅಥವಾ ಇದ್ರಲ್ಲಿ ಏನಾದ್ರು, ಕೈಯಲ್ಲಿ ಮಾಡಬಾರ್ದು ಅಷ್ಟೇ. ಸ್ವಲ್ಪ ಅಷ್ಟೊಂದೇನ್ ಬಿಸಿ ಇಲ್ವಲ್ಲ ಕೈಯಲ್ಲಿ ಮಾಡಿದ್ರೆ? ಕೈಯಲ್ಲಿ ಅಕಸ್ಮಾತ್ ಬಿಸಿ ತಾಗುತ್ತಲ್ವಾ? ಹೌದು. ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕೊಂಡ್ಬೇಕಲ್ವಾ? ಸೊ ಈ ತರ ಮಾಡ್ಕೊಂತ ಹೋಗ್ಬೇಕು. ನೆಕ್ಸ್ಟ್ ಫುಲ್ ಕಲಸಿದ್ಮೇಲೆ ನೋಡಿಸ್ತೀನಿ. ಸೊ ಫೈನಲಿ ನಮ್ಮಮ್ಮ ಮಾಡಿರೋ ಅಕ್ಕಿ ರೊಟ್ಟಿ ಮತ್ತು ನಮ್ಮಕ್ಕ ಮಾಡಿರೋ ಹೆಂಗೈ ಗೊಜ್ಜು ಎರಡೂ ರೆಡಿ ಆಗಿದೆ. ಸೊ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.